ಸರ್ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್. ಥ್ಯಾಂಕ್ ಯು ಸರ್. ಹಾಂ ಸರ್, ಏನಾದರೂ ಇದ್ದರೆ ಕಾಲ್ ಮಾಡ್ತೀನಿ, ಏನಾದರೂ ಇದ್ದರೆ ಕಾಲ್ ಮಾಡ್ತೀನಿ. ಇಲ್ಲ, ಸಿರ್ಸಿ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇಲ್ಲ, ನಾನು ಬರ್ತಾ ಇರ್ತೇನೆ, ಕಾಲ್ ಮಾಡ್ತೇನೆ ಬಂದಾಗ. ಓಕೆ ಬ್ರದರ್, ಥ್ಯಾಂಕ್ ಯು. ಸೊ ಗಾಡಿ ರೆಡಿ ಆಯಿತು. ಅವರೇ ನಮ್ಮ ಎದುರುಗಡೆ ನಿಂತಿದ್ರಲ್ಲ, ಅವರು ಹುಬ್ಳಿ ಬಜಾಜ್ ಸರ್ವಿಸ್ ಸೆಂಟ್ರಿಂದ ಬಂದಿದ್ದು, ರಮೇಶ್ ಅಂತ. ಟೂ ಕೈಂಡ್ ಆಫ್ ಎ ಪರ್ಸನ್ ಅಂದರೆ ಸಖತ್ ಹೆಲ್ಪ್ ಮಾಡಿದ್ರು. ಬಂದರು ಟಕ್ ಅಂತ, ಬೋಲ್ಟ್ ಕಟ್ಟಾಗಿತ್ತು, ಒಂದು ಹೊಸ ಬೋಲ್ಟ್ ಹಾಕಿದ್ರು. ಇಲ್ಲೊಂದು ಮ್ಯಾಗ್ನೆಟ್, ಹೊಸ ಮ್ಯಾಗ್ನೆಟ್ ತಂದಿದ್ರು. ಸರ್ ಮ್ಯಾಗ್ನೆಟ್ ತಂದ್ಬಿಟ್ಟಿದ್ದೀನಿ, ಇಟ್ಕೊಂಡು ಹೋಗಿ ನೀವೇ. ಹಳೆ ಮ್ಯಾಗ್ನೆಟ್ನೇ ರೆಡಿ ಮಾಡಿ ಹಾಕಿದ್ರು, ಟೇಪ್ ಗೀಪ್ ಎಲ್ಲ ಹೊಡೆದು. ಸರ್ ಓಡುತ್ತೆ, ಓಡೋವರೆಗೂ ಓಡಿಸ್ಬಿಟ್ಟು ನಿಮ್ಗೇನಾದ್ರೂ ಮತ್ತೆ ಸಮಸ್ಯೆ ಬಂತು ಅಂದ್ರೆ ಈ ಮ್ಯಾಗ್ನೆಟ್ ತಗೊಳ್ಳಿ, ಶೋರೂಮಿಂದ ತಗೊಂಡು ಬಂದಿದ್ದೀನಿ ಹೊಸದು ಅಂತ ಹೇಳ್ಬಿಟ್ಟು ಮ್ಯಾಗ್ನೆಟ್ನು ಕೊಟ್ಟೋಗಿದ್ದಾರೆ. ಅಂಡ್ ಇನ್ನೊಂದು ಸ್ವೀಟೆಸ್ಟ್ ಥಿಂಗ್ ಏನಂತ ಅಂದರೆ, ಅವ್ರ ಓನರು ಎಷ್ಟೋ ಒಂದು ಎಕ್ಸ್ ಅಮೌಂಟ್ ಒಂದು ಬಿಲ್ ಹೇಳಿ ಕಳಿಸಿದ್ರು. ಸೊ ಇವರು ಹೆಡ್ ಮೆಕ್ಯಾನಿಕ್ ಅಂತ. ಈಸ್ ದ ಓನ್ಲಿ ಗೈ ಹೂ ಡಸ್ ಡಾಮಿನರ್, NS200, RS200 ದೊಡ್ಡ ಬೈಕ್ಗಳು, ಬಜಾಜ್ದು ಪ್ರೀಮಿಯಂ ಬೈಕ್ಸ್ ಏನಿದೆ ಅದನ್ನು ಸರ್ವಿಸ್ ಮಾಡೋದಂತೆ. ಸೊ ಮತ್ತೆ ಅವ್ರ ಸರ್ವಿಸ್ ಸೆಂಟ್ರಿಗೆ ಫೋನ್ ಮಾಡಿ, ಏನಕ್ಕೆ ಅಷ್ಟೊಂದು ಬಿಲ್ ಕೊಟ್ಟಿದ್ದೀರಾ ಪಾಪ, ಇವರಿಗೆ ಬೆಂಗಳೂರಿಂದ ಬಂದಿದ್ದಾರೆ, ನಮ್ಮಲ್ಲಿ ಬಂದವ್ರನ್ನೆಲ್ಲ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಅವ್ರ ಓನರ್ ಹತ್ರ ಕಿತ್ತಾಡಿ, ಸರ್ ಅಷ್ಟೆಲ್ಲ ಕೊಡಬೇಡಿ, ಇನ್ನೂ ಕಮ್ಮಿ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಕಮ್ಮಿ ದುಡ್ಡು ಇಸ್ಕೊಂಡು ಹೋದ್ರು. ಅಷ್ಟು ಕೈಂಡ್ ಆಫ್ ಎ ಪರ್ಸನ್ ಅವರು. ತುಂಬಾ ಒಳ್ಳೆ ಮನುಷ್ಯ. ಅವ್ರ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಾನು. ಸೊ ನಮ್ಗೆ ಅದು ಒಳ್ಳೆ ಮನುಷ್ಯ ಇರಲಿ, ಒಳ್ಳೆ ಕೆಲ್ಸಗಾರ ಇರಲಿ, ಬಟ್ ನಮ್ಮ ಟೈಮಿಗೆ ಎಲ್ಲೋ ಕಾರ್ಡ್ ಸೆಂಟ್ರಲ್ಲಿ ನಮ್ಗೆ ನಿಂತ್ಕೊಂಡಿದ್ದವ್ರನ್ನ ಕಾಲ್ ಮಾಡಿದ ತಕ್ಷಣ ಇಲ್ಲಿವರೆಗೂ ಬಂದು ಅವರು ನಮಗೆ ಸರ್ವಿಸ್ ಕೊಟ್ಟು ಅಷ್ಟು ಸ್ವೀಟಾಗಿ ಮಾತಾಡಿ ಹೋದ್ರು. ಥ್ಯಾಂಕ್ ಯು ಸೋ ಮಚ್ ಸರ್. ಏನಾದರೂ ಇದ್ರೆ ಬನ್ನಿ ಸರ್, ಮಧ್ಯರಾತ್ರಿ ಆದರೂ ನನಗೆ ಕಾಲ್ ಮಾಡಿ ಸರ್, ನಾನು ಬಂದು ನಿಮ್ಮ ಗಾಡಿ ಏನಿದ್ರು ನಾನು ರೆಡಿ ಮಾಡಿಕೊಡ್ತೀನಿ. ನೀವೆಲ್ಲ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಹುಬ್ಳಿ ಧಾರವಾಡ ಸರೌಂಡಿಂಗಲ್ಲಿ ಡೇ ನೈಟ್ ಎಷ್ಟೊತ್ತಾದರೂ, ಮಧ್ಯರಾತ್ರಿ 2 ಗಂಟೆ 3 ಗಂಟೆ ಆದರೂ ಪರವಾಗಿಲ್ಲ, ನನಗೆ ಫೋನ್ ಮಾಡಿ, ನಾನು ಬಂದು ನಾನು ನಿಮ್ಮ ಗಾಡಿ ರೆಡಿ ಮಾಡಿಕೊಟ್ಟು ಹೋಗ್ತೀನಿ ಸರ್ ಅಂತ ಹೇಳಿದ್ರು. ಸೊ ಇನ್ನೇನು ಬೇಕು ಗುರು, ಒಬ್ಬ ಮನುಷ್ಯ ಆಗಿ ಅಷ್ಟು ಮಾತ್ರ ಒಳ್ಳೆತನ ಇದ್ರೆ ಸಾಕು. ಥ್ಯಾಂಕ್ ಯು ಸೋ ಮಚ್ ರಮೇಶ್ ಅವರೇ. ರಮೇಶ್ ಅವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಸ್ ಇಂಟು ಬಜಾಜ್ ಸರ್ವಿಸ್ ಸೆಂಟರ್ ಹುಬ್ಳಿ. ಸೊ ಒಳ್ಳೆ ಸಂಸ್ಕಾರ, ಅದಕ್ಕೂ ಮೇಲೆ ಒಳ್ಳೆ ಮನುಷ್ಯ, ಒಳ್ಳೆ ಹ್ಯೂಮನ್ ಬೀಯಿಂಗು. ತುಂಬ ಖುಷಿ ಆಗುತ್ತೆ ಇಂಥವ್ರನ್ನ ಮೀಟ್ ಮಾಡ್ತಿದ್ರೆ ಅವಾಗವಾಗ. ಸೊ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ರಮೇಶ್. ನೆಕ್ಸ್ಟ್ ಟೈಮ್ ಬಂದಾಗ ಹುಬ್ಳಿಗೆ 100% ಸಿಗ್ತೀನಿ ಬ್ರದರ್ ಅಂತ ಹೇಳ್ತಾ, ಸೊ ನಮ್ಮ ಹಳೆ ಕತೆ ದೂದ್ ಸಾಗರ್ ಕತೆ ಮುಗೀತು. ದೂದ್ ಸಾಗರ್ ಹೋಗೋಕ್ಕಾಗಲ್ಲ, ಇಷ್ಟೊತ್ತಲ್ಲಿ ಕ್ಲೋಸ್ ಆಗಿರುತ್ತೆ. ಸೊ ಸ್ಟ್ರೈಟ್ ನಾನು ಗೋವಾದಲ್ಲಿ ಏನು ಹೋಟೆಲ್ ರೂಮ್ ಬುಕ್ ಮಾಡಿದ್ದೆ, ಸರ್ವಿಸ್ ಅಪಾರ್ಟ್ಮೆಂಟು, ಅಲ್ಲಿಗೆ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಒಂದು 2:30 ಹಂಗೆ ಗಾಡಿ ಬ್ರೇಕ್ ಡೌನ್ ಆಗಿದ್ದು, ರೆಡಿ ಆಗೋಷ್ಟರಲ್ಲಿ 6 ಗಂಟೆ ಆಯಿತು ಗುರು. ಸೊ ಒಂದು 4 ಅವರ್ಸ್ ಹೋಗೆ. ಸೊ ಏನು ಮಾಡೋಕ್ಕಾಗಲ್ಲ, ಇಟ್ ಆಲ್ ಹ್ಯಾಪನ್ಸ್. ಎಲ್ಲದನ್ನು ಸ್ಪೋರ್ಟಿವ್ ಆಗಿ ಖುಷಿಯಾಗಿ ತಗೊಬೇಕು, ಅಕ್ಸೆಪ್ಟ್ ಮಾಡ್ಕೊಬೇಕು. ಆಲ್ ಈಸ್ ವೆಲ್ ಬಾಯ್ಸ್, ಕಮ್ ಆನ್ ಲೆಟ್ಸ್ ಗೋ. Road Goa 20 kilometers, Panaji 30 kilometers. Fog lamp ಸ್ವಲ್ಪ ಆಫ್ ಮಾಡುವ, ಸಿಟಿ ಬೇರೆ ಬಂದಿದೆ. ಸೊ ಇನ್ನೊಂದು 30 ಕಿಲೋಮೀಟರ್ ಇದೆ ರೂಮು. 30 ಕಿಲೋಮೀಟರ್ಗೆ 45 ಮಿನಿಟ್ಸ್ ತೋರಿಸ್ತಾ ಇದೆ.
ಕಲರ್ ವಿಚ್ ಕಲರ್? Pardon? Huh? No, we have booked rooms here. I'm calling my friend is staying here. Hello? Yeah, ma'am, we have reached the location. We are on the bike. So, room entry ಆಗಿದ್ದೀವಿ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇದ್ರದ್ದು ಅಲ್ಲಿ ಆ ಕಡೆ ಎಂಟ್ರೆನ್ಸಲ್ಲಿ ಒಂದಷ್ಟು ಜಾಗ ಇದೆ. ಅಲ್ಲಿ ನಮ್ಮ ಬೈಕ್ಸ್ನೆಲ್ಲ ಪಾರ್ಕ್ ಮಾಡಿ, ಸೊ ಫಸ್ಟ್ ಫ್ಲೋರಲ್ಲಿ ಹತ್ಕೊಂಡು ಬಂದು, ಸೊ ಇದು ನಾವು ಉಳ್ಕೊತಾ ಇರೋ ರೂಮು. ಇದೊಂದು ಹಾಲು, ಸೋಫಾ ಹಾಕಿದ್ದಾರೆ ಸಿಟ್ಔಟ್ ಥರ. ಇಲ್ಲೊಂದು ಬೆಡ್ ಇದೆ, ಎಕ್ಸ್ಟ್ರಾ ಬೇಕು ಅಂದರೆ. ಬಾಯ್ಸ್ ಎಲ್ಲರೂ ಗೋವನ್ ಬಾಯ್ಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದ್ದೀವಿ. ಈಸ್ ಸೊ ಇದು ಡೈನಿಂಗ್ ಹಾಲ್ ಇದೆ, ಕಿಚನು. ಇಫ್ ಯು ವಾಂಟ್ ಟು ಕುಕ್ ಎನಿಥಿಂಗ್ ನಾವೇ ಅಡುಗೆ ಮಾಡ್ಕೊಬಹುದು. ಸಿಲಿಂಡ್ರ್ ಇಲ್ವಲ್ಲ ಗುರು? ಕೇಳಬೇಕು. ಸ್ಟವ್ ಇದೆ, ಸಿಲಿಂಡ್ರ್ ಇಲ್ಲ. ಇಲ್ಲೊಂದು ಬಾಲ್ಕನಿ ಇದೆ, ಬೆಳಗ್ಗೆ ತೋರಿಸ್ತಿದೆ. ಸಿಲಿಂಡ್ರ್ ಇಲ್ಲ, ಕೇಳಬೇಕು ಅನ್ಸುತ್ತೆ. ಸೊ ದಿಸ್ ಈಸ್ ದ ರೂಮ್. ಸೊ ನಾವು 5 ಜನಕ್ಕೆ ಅಂತ ಕೇಳಿದ್ವು. ಸೊ ಕೆಳಗಡೆ 2 ಇದೆ, ಮೇಲೆ 2, ಇಬ್ಬರು ಮಲಗ್ಬೋದು. ಆರಾಮಾಗಿ 3 ಜನ ಅಡ್ಜಸ್ಟ್ ಮಾಡಿ ಮಲಗ್ಬೋದು. ಅಲ್ಲಿ ಆಚೆ ಒಂದು ಬೆಡ್ ತೋರಿಸಿದ್ನಲ್ಲ, ಸೊ ಅದೊಂದು ಬೆಡ್ ಹಾಕ್ಕೊಂಡು ಕಂಫರ್ಟಬಲಾಗಿ ಮಲಗ್ಬೋದು. AC ಇದೆ, 2 ಫ್ಯಾನ್ಸ್ ಇದೆ. ಸೊ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಟಾಯ್ಲೆಟು ಕ್ವೈಟ್ ಗುಡ್, ಸೂಪರ್, ಆ್ಯಕ್ಚುಲಿ ನಾಟ್ ಬ್ಯಾಡ್. ಸೂಪರ್ ಆಗಿದೆ ಆ್ಯಕ್ಚುಲಿ. ಪೈಸಾ ವಸೂಲ್ ರೂಮ್ ಒಬ್ಬರು ಇದು ಸಕಲಾಗಿದೆ. ಏನು 5 ಜನ ಇರ್ಬೋದು ಆರಾಮಾಗಿ. 1500 ರೂಪೀಸು ಪರ್ ಡೇ 5 ಜನಕ್ಕೆ. ಇನ್ನೆಂಥ ರೂಮ್ ಸಿಗುತ್ತೆ? ಅದ್ಭುತವಾದ ರೂಮೇ ಸಿಕ್ಕಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ನಾವು ಅಂದ್ಕೊಂಡಿದ್ದು ಪ್ಲ್ಯಾನ್ ಒಂದು, ಇದಾಗಿದ್ದೊಂದು. ಸೊ ಏನು ಮಾಡೋಕ್ಕಾಗಲ್ಲ, ಇಟ್ಸ್ ಆಲ್ ಹ್ಯಾಪನ್ಸ್. ಲೆಟ್ಸ್ ಗೋ. ಸೋಮು ಮತ್ತು ಜೀವನ್ ಇವತ್ತು ಬಂದಿಲ್ಲ ಆ್ಯಕ್ಚುಲಿ. ಅವ್ರಿಗೇನೋ ಅರ್ಜೆಂಟ್ ಕೆಲಸ ಮುಗ್ದಿದ್ದು ಲೇಟ್ ಆಗುತ್ತಂತೆ. ಸೊ ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಬರ್ತೀನಿ. ನಾಳೆ ಬೆಳಗ್ಗೆ ಹೊರಡ್ತಾನೆ. ಬೆಳಗಿನ ಜಾವ ಒಂದು ಮಧ್ಯರಾತ್ರಿ ಅನ್ಕೊಬೋದು, ಒಂದು 2-3 ಗಂಟೆಗೆ ಹೊರಡ್ತಾನೆ. ಅವ್ನು ಹೊರಟ್ಮೇಲೆ ಬೆಳಗ್ಗೆ ನಾವು ಇಲ್ಲಿ ಮಲಗಿ ರೆಸ್ಟ್ ಮಾಡಿ ಎದೋಳೋ ಅಷ್ಟರಲ್ಲಿ ಅವ್ನು ರೀಚ್ ಆಗಿರ್ತೀನಿ ಮಗ ಅಂತ ಹೇಳಿದ್ದಾನೆ. ಸೊ ನಾಳೆ ಟೋಟಲ್ 5 ಜನ, 5 ಗಾಡಿ, ಫುಲ್ ಗೋವಾ, ಚಿಕಲ್ ಪಟಾಲ್. ಸಿ ಯು ಅಂಟಿಲ್ ದೆನ್, ಬಾಯ್ ಬಾಯ್. ಸಿಗೋಣ ನಾಳೆ.